ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಮಹಾಭಾರತದ ಮನೋಜ್ಞವಾದ ಹಾಗೂ ಮಹೋನ್ನತವಾದ ಪಾತ್ರಗಳಲ್ಲಿ ಒಂದಾದ ಪಾತ್ರ ಆಚಾರ್ಯ ಭೀಷ್ಮರದು. ಅಂತೆಯೇ ಧವಲ ಚಾರಿತ್ರ್ಯದ ಖಣಿಯಾದ ಭೀಷ್ಮರ ಪಾತ್ರಕ್ಕೆ ಸವಾಲಾಗಿ ನಿಲ್ಲುವ ಪಾತ್ರ ಅಂಬೆಯದು. ಅಂಬೆ ಕಾಶಿ ರಾಜಕುಮಾರಿ. ಎಲ್ಲ ಸ್ತ್ರೀಯರಂತೆ ಸ್ತ್ರೀತ್ವದ ಸಮಗ್ರ ಸುಖೋಪಭೋಗಕ್ಕೆ ಸಿದ್ಧಮನಸ್ಗಳು. ಆದರೆ ವಿಧಿಯ ನಿರ್ಧಾರವೇ ಬೇರೆಯಾಗಿತ್ತು. ಅಂಬೆಯ ಛಲದ ಹಾದಿ ಅದೆಷ್ಟು ದುರ್ಗಮವಾಗಿತ್ತು. ಅದನ್ನು ಕ್ರಮಿಸಿದ್ದು ಹೇಗೆ? ಮುಖ್ಯ ಪಾತ್ರವರ್ಗದಲ್ಲಿ ಇಲ್ಲದೆ ಹೋದರೂ ಆಚಾರ್ಯ ಭೀಷ್ಮರಿಗೆ ಸವಾಲಾಗಿ ಎದುರು ಬಂದು ನಿಲ್ಲುವ ಶಿಖಂಡಿಯ ಜನ್ಮದವರೆಗೆ ನಡೆದ ಕಥೆ ಏನು ಎಂಬುದರ ಜಿಜ್ಞಾಸೆಯೇ ಅಂಬಾ. ಅಂಬಾ ಒಂದು ಛಲದ ಪಯಣ. ಜೀವನದ ಮಧುರಾತಿ ಮಧುರ ಕ್ಷಣದ ಪ್ರತೀಕ್ಷೆಯಲ್ಲಿರುವ ಅಂಬೆ ಬರುತಿಹಳು. ಕಾಶಿ ನೃಪನಂದಿನಿಯು ಅಂಬೆ, ಕಾಶಿ ನೃಪನಂದಿನಿಯು ಅಂಬೆ ಚಾರು ಸುಭಗ ರೂಪಿಣಿ. ಈಕೆಯ ಭಗಿನಿಯರು ಇಹರು ಅಂಬಿಕೆ ಅಂಬಾಲಿಕೆ. ದಿಟ್ಟೆ ಈಕೆಯು ಮೂವರಲ್ಲಿ ಬುದ್ಧಿಯಲ್ಲಿ ಬಹು ಚತುರಳು. ರಾಜತ ನಿಶ್ಚಯವ ಮಾಡಿ ಅಂದು ಕಾಶಿ ನಗರದಿ ಕರೆದಿಹನು ನರಪಾಲರೆಲ್ಲರ ಸುತೆಯರ ಸ್ವಯಂವರಕ್ಕೆನುತಲಿ. ದೇವಗಂಗೆಯ ಸುತನು ಬಂದನು ಇಭನಗರದ ಅಭಿಮಾನ ರಕ್ಷಕ. ದೇವವ್ರತ ಬಂದನಲ್ಲಿ ಪ್ರಳಯ ಕಾಲದ ಅಲೆಯು ಬಂದಂತೆ. ನೆರೆದ ರಾಜರ ಮನದಿ ಭಯದ ನಡುಕ ಹುಟ್ಟಿಸಿರಣ ಭಯಂಕರ. ಸ್ವಯಂವರ ಮಂಟಪಕ್ಕೆ ಸಾರಿದ ಶಂತನು ತನಯ. ಪೂರ್ವದಲ್ಲಿ ವರಿಸಿರುವೆನು ಶಾಲ್ವ ದೊರೆಯನು ನಾನು, ಕೇಳು ಮತ್ತವನು ಎನ್ನಲಿ ಅನುರಕ್ತನು. ಇದನು ಅರಿಯದ ಎನ್ನ ಜನಕನು ನಡೆಸಿದನು ಸ್ವಯಂವರವ ಅನ್ಯ ರಾಜರನು ಕರೆಸುತ್ತಲೀ. ಅನ್ಯರಲಿರತಳಾದ ಎನ್ನನು ರಾಜಧರ್ಮವ ಮೀರಿ ನೀನು ಹೇಗೆ ಮನೆಯಲ್ಲಿರಿಸಿ ಕೊಂಬುವೆ ಧರ್ಮವಿದನೆ ಇನ್ನು ನೀ ಪೇಳು. ನಿನ್ನನು ಮನದಲ್ಲಿಯೇನ ವರಿಸಿರುವೆನೆಂಬ ಸತ್ಯವ ನೀನು ಬಲ್ಲೆ ಅಲ್ಲವೇ. ನಿನ್ನ ಪ್ರಿಯತಮಳು, ನಿನ್ನ ಪ್ರಿಯತಮಳು. ಅಂಬೆಯೇ ನೀನೀಗ
ಪರರು ಗೆಲಿದ ಸ್ವತ್ತು ಎಂತು ವರಿಸಲಿ ನಾನಿನ್ನನು. ಹೋಗು ಮಂಗಳೇ ಭೀಷ್ಮನಲ್ಲಿಗೆ, ನಾ ಸ್ವೀಕರಿಸಲಾರೆ ನಿನ್ನ ಮತ್ತೆಂದು. ತವರು ಕಾಶಿಗೆ ಹೋಗಲಾರೆ, ಹಸ್ತಿನಾಪುರ ನನ್ನದಲ್ಲ. ಪ್ರೀತಿ ಪಾತ್ರನು ತುಚ್ಛಳೆನು ತಲಿದೂಡಿದನು. ದುರ್ದೈವಿನ ಇನ್ನೆಲ್ಲಿ ಹೋಗಲಿ, ಯಾರನಾಶ್ರಯಿಸಲಿ. ಸಾಕು ಸಾಕು ಈ ಜನ್ಮ ಪರಶಿವನೇ ಸಾಕು. ನಾನು ಅಗ್ನಿ ಪ್ರವೇಶ ಮಾಡುವೆ. ಆದರೆ ಭೀಷ್ಮ, ನಾ ಮರು ಜನ್ಮ ತಳೆದು ಬರುವೆ. ನನ್ನೊಡಲಿನ ಕಿಚ್ಚು ನಿನ್ನನ್ನು ನಿನ್ನ ಕುಲವನ್ನು ನಾಶ ಮಾಡುವ ಆ ಪ್ರತೀಕ್ಷಣ ನಾನು ನೋಡುತ್ತೇನೆ. ಈ ಬೆಂಕಿಯ ಜ್ವಾಲೆ ಮಹಾನ್ ಗುರುಕುಲದ ಕುಡಿಗಳನ್ನು ನುಂಗಿ ಹಾಕಲಿ. ಇಗೋ, ಬೆಂಕಿಯ ಜ್ವಾಲೆ ನನ್ನ ಕಾಲನ್ನು ಸುಡುತ್ತಾ ಮೇಲೆ ವ್ಯಾಪಿಸಿದೆ. ನಿನ್ನ ಕುಲಪುತ್ರನ ಸಾವು ಊರುಭಂಗದಿಂದಲೇ ಆಗಲಿ. ಭೀಷ್ಮ, ಬೆಂಕಿ ನನ್ನೊಡಲನ್ನು ಸುಟ್ಟಿತು. ನನ್ನೊಡಲಿಗೆ ಹಚ್ಚಿದ ಕಿಚ್ಚು ಗುರುಕುಲದ ತಾಯಂದಿರಿಗೆ ತಾಕದೇ ಇರದು. ಗುರುಕುಲದ ಮಾತೆಯರು ಮಕ್ಕಳನ್ನು ಕಳೆದುಕೊಂಡು ಬಳಲಿ ಬೇಯಲಿ. ಸುಂದರವಾದ ನನ್ನ ಕೇಶ ರಾಶಿಯಿಂದ ಧಗಧಗಿಸುವ ಅಗ್ನಿಗೆ ಆಹುತಿಯಾಗುತ್ತಿದೆ. ಮುಂದೆ ನಿನ್ನ ಕುಲನಾಶಕ್ಕೆ ಕುಲವಧುವಿನ ಕೇಶ ಪಾಶವೇ ಕಾರಣವಾಗಲಿ. ಭೀಷ್ಮ, ನಿನ್ನ ಪ್ರತಿಜ್ಞೆಯ ಹಠಕ್ಕೆ ನಾನಿನ್ನು ಅನಲಗಾಹುತಿಯಾಗುತ್ತಿದ್ದೇನೆ. ಮುಂದೆ ಬಂದ ಶಿಖಂಡಿ ಜನ್ಮ ಜನ್ಮಾಂತರದ ಪ್ರತೀಕ್ಷೆಯು ಫಲಿಸಿತೆಂದು ಬಾಣಗಳ ಮಳೆಗರಿಯುತ್ತಾನೆ. ನನ್ನ ಜನ್ಮ ಜನ್ಮಗಳ ದುರವಸ್ಥೆಗೆ ಕಾರಣನಾದ ನಿನಗೆ ಇದೋ ಶರಸಂಧಾನ. ನಿನ್ನ ಪ್ರತಿಜ್ಞೆಯನ್ನು ಕಾದುಕೊಂಡೆ. ನನ್ನ ಗೌರವ ನುಚ್ಚು ನೂರಾಯಿತು. ಬಿಡು ಪ್ರತಿಬಾಣವನ್ನು. ಶಿಖಂಡಿಯ ಬಾಣಗಳು ಅಷ್ಟು ಘಾಸಿ ಮಾಡಲಾರವು ಎನ್ನುತ್ತಾ ಒರಗಿದನು ಕಲಿಭೀಷ್ಮ ಕುರುಕ್ಷೇತ್ರ ರಣದಲ್ಲಿ. ನಿನ್ನ ಕೊಲುವೆನು ಎಂಬ ಶಪಥವು ಇಂದು ಫಲಿಸಿತು ಎಂದು ಬೇಗನೆ ತಿಳಿದಿಹುದು ಇಚ್ಛಾಮರಣಿಯು ನೀನು. ಬವರದಲ್ಲಿ ಸಾವಿಲ್ಲ ನಿನಗೆ ಎಂಬ ವರವ ತಂದೆ ಕೊಟ್ಟಿಹನು. ನನ್ನ ಸೇಡು ತೀರಿತು. ಗುರು
ಪರಶುರಾಮರಿಗೂ ಅಜೇಯನಾದ ಭೀಷ್ಮನ ಪರಾಭವ ನನ್ನಿಂದಾಯಿತು. ನಾನೇ ಗೆದ್ದೆ. ದೇವತೆಗಳಿಗೂ ಅಜೇಯನಾದ ದೇವವ್ರತನನ್ನು ಗೆದ್ದೆ. ನಾನು ಗೆದ್ದಿದ್ದು ನಿನ್ನಿಂದ ಭೀಷ್ಮ, ನಿನ್ನಿಂದ. ಸತ್ಯಂ ಸತ್ಯಂ ಭೀಷ್ಮ ತ್ವಮಸಿ ಧರ್ಮಜ್ಞ. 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 ಅಂಬಾ ಶಿಖಂಡಿ ಅಂಬಾ ಶಿಖಂಡಿ ಅಂಬಾ ಶಿಖಂಡಿ.